ಕತ್ತಿಕೊಟ್ಟ ಮುಖ್ಯಮಂತ್ರಿ ಕ್ಷಮಾಪಣೆ ಕೋರಿದ್ದಾರೆ ಅಂದ್ರೆ ತಪ್ಪು ಮಾಡಿದ್ದಾರೆ ಅಂತ ಅಂತ ಆಗಿದೆ ಹಾಗಿದ್ರೆ ಸಚಿವರ ವಿರುದ್ಧ ಇರಕಮಲ್ಲ ಬರೀ ಹೇಳಿಕೆಗೆ ಮಾತ್ರ ಸೀಮಿತ ನೋಡಿ ಕ್ಷಮಾಪಣೆ ಕೇಳೋದು ಇಸ್ ನಾಟ್ ದಿ ಸೊಲ್ಯೂಷನ್ ಕ್ಷಮಾಪಣೆಯಿಂದ ಏನು ಆಗುದಿಲ್ಲ ಈ ಸರ್ಕಾರದ ನಡತೆ ಇದರಿಂದ ಅರ್ಥ ಆಗ್ತಾ ಇದೆ ಸೊ ಮುಖ್ಯಮಂತ್ರಿಗಳೇ ಮಾರಲ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು ಮುಖ್ಯಮಂತ್ರಿಗಳೇ ಡಿಸ್ಮಿಸ್ ಮಾಡಬೇಕು ಅವ್ರನ್ನ ಕ್ಷಮಾಪಣೆ ಕೇಳಿದ್ರೆ ಉತ್ತರ ಅಲ್ಲ ಇದು ಕ್ಷಮಾಪಣೆ ಅಲ್ಲ ಜನರ ಜೀವನ ಜೊತೆಲಿ ಜನರ ಬದುಕಿನಲ್ಲಿ ಇಲ್ಲಿ ಚೆಲ್ಲಾಟ ಆಡ್ತಾ ಇದ್ದೀರಿ ಯಾವ ವಿಷಾದನೂ ಅವಶ್ಯಕತೆ ಇಲ್ಲ ಒಬ್ಬ ಮುಖ್ಯ ಮಂತ್ರಿ ನಾನು ಇನ್ನೇನು ಹೇಳಿರಿ ನಾನು ಇರೋದು ಹೇಳ್ತಾ ಇದ್ದೀನಿ ನನ್ನ ಕಾನ್ಶಿಯಸ್ ಒಪ್ತಾ ಇಲ್ಲ ಅಂದ್ರೆ ಮಾತಾಡಿದ್ದಾರೆ ಅಂತ ನೀವು ಹೇಳಿದ್ರಿ ನನಗೆ ಈ ವಿಷಾದ ವ್ಯಕ್ತಪಡಿಸಿದ್ರಿಂದ ಏನು ಪ್ರಯೋಜನ ಇಲ್ಲ ಯು ಶುಡ್ ಸ್ಯಾಕ್ ಹಿಮ್ ಒನ್ ಶುಡ್ ಬಿ ಅಕೌಂಟಬಲ್ ಒನ್ ಶುಡ್ ಬಿ ರೆಸ್ಪಾನ್ಸಿಬಲ್ ಆಮೇಲೆ ನೋಡಿ ಹಾಸ್ಪಿಟ್ಲು 80% ಹಾಸ್ಪಿಟ್ಲ್ಗಳನ್ನೆಲ್ಲ ತೆಗೆದುಕೊಂಡಿದ್ದಾರೆ ಬೆಡ್ಗಳನ್ನು ತೆಗೆದುಕೊಂಡಿದ್ದಾರೆ ಹಾಸ್ಪಿಟ್ಲ್ಗಳಿಗೆ ಏನು ಮೆಡಿಸಿನ್ಗಳನ್ನ ಕೊಡಬೇಕು ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲ್ಗಳಿಗೆ ನನಗೆ ಎಂ ಬಿ ಪಾಟೀಲ್ ಹೇಳಿದ್ದಾರೆ ನಮ್ಮ ಹಾಸ್ಪಿಟ್ಲ್ಗೆ ರೆಮಿಡಿಸಿಯರ್ ಕೊಟ್ಟಿಲ್ಲ ಅಂತೇಳಿ ಅವರೇ ನನ್ನ ಹತ್ರ ಹೇಳಿದ್ರು ಸೊ ನಾನು ಚೆಕ್ ಮಾಡಿದೆ ಸೊ ಬರೀ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಸಂಬಂಧಪಟ್ಟದ್ದು ಮಾತ್ರ ಕೊಡ್ತಾ ಇದ್ದೀನಿ ಸೊ ಯಾರು ಡ್ರಗ್ ಕಂಟ್ರೋಲ್ ಫೋನ್ ಆಫ್ ಮಾಡ್ಕೊಂಡು ಕೂತಿದ್ದಾರೆ ಕಂಪ್ಲೇಂಟ್ ಫೈಲ್ ಮಾಡಬೇಕು ಅಂತ ಕೆಲವರು ನಮ್ಮ ತೀರ್ಮಾನ ಮಾಡ್ತಾರೆ ಹುಡುಕುಡಿ ಅಂತ ಅಂದ್ಬಿಟ್ಟು ಉತ್ತರ ಕೊಡೋರು ಒಬ್ರು ಇಲ್ಲ ಎಲ್ಲರೂ ಅವ್ರ ಮೇಲೆ ಜವಾಬ್ದಾರಿ ಹಾಕಿದ್ದಾರೆ ಸೊ ಪ್ರೈವೇಟಲ್ಲಿಯೂ ಕೂಡ ಎಲ್ಲೆಲ್ಲಿ ಪೇಷಂಟ್ಸ್ ಇದ್ದಾರೆ ಅದನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಆ ಪ್ರೈವೇಟ್ ಅವ್ರಿಗೆ ಕೂಡ ನೀವು ಆಕ್ಸಿಜನ್ ಕೊಡುವಂಥದ್ದು ಮೆಡಿಸಿನ್ಗಳು ಏನೇನಿದೆ ಕೊಡುವಂಥದ್ದು ಎಲ್ಲ ಕೂಡ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಕೆಲಸ ಮಾಡಬೇಕು ಆಮೇಲೆ ಕೆಲವರು ಎಷ್ಟೋ ಜನ ನಮ್ಮ ಹಾಸ್ಪಿಟಲ್ ಓನರ್ಸ್ ಹತ್ರ ನಾನು ಮಾತಾಡಿದೆ ಹೋದ ವರ್ಷದ ಬಿಲ್ಲೆ ಇನ್ನ ಕೊಟ್ಟಿಲ್ಲ ಈ ವರ್ಷದ್ದು ಲೆಕ್ಕಕ್ಕಿಲ್ಲ ಅವ್ರ ಕೈಲಿ ಹಣ ಕೊಡಕ್ ಆಗ್ತಾ ಇಲ್ಲ ಅವ್ರ ಮೇಂಟೆನೆನ್ಸ್ ಮಾಡಕ್ ಆಗ್ತಾ ಇಲ್ಲ ಕೂಡಲೇ ಏನೇನು ಬಿಲ್ಗಳು ಪೆಂಡಿಂಗ್ ಇದೆ ಅವ್ರದ್ದೆಲ್ಲರೂ ಕೂಡ ಅವ್ರಿಗೆ ಕೊಡುವಂತ ಕೆಲಸ ಮಾಡಬೇಕು ನೀವು ಡಬಲ್ ಮಾಡ್ಕೋಬೇಡಿ ಸ್ಕ್ಯಾಂಡಲ್ ಮಾಡಕ್ ಹೋಗ್ಬೇಡಿ ಕಮಿಷನ್ ಕಾಯ್ಕೊಂಡು ಕೂತ್ಕೊಳಕ್ ಹೋಗ್ಬೇಡಿ ದಯವಿಟ್ಟು ಮೊದಲು ಅವ್ರಿಗೆಲ್ಲರೂ ಕೂಡ ಬೆಳಗ್ಗೆ ಸಾಯಂಕಾಲ ದುಡಿತಾ ಇರೋರಿಗೆ ಅವ್ರಿಗೆ ಬಿಲ್ಲನ್ನು ಪಾವತಿ ಮಾಡುವಂತ ಕೆಲಸನ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಕಾಲೇಜಸ್ಗೆ ಯಾರು ಎಲಿಜಿಬಲ್ ಇದ್ದಾರೆ ಅವರೆಲ್ಲರೂ ಕೂಡ ಕೊಡಬೇಕು ಅವ್ರ ಹಾಸ್ಪಿಟ್ಲ್ಗಳಿಗೆ ಸಂಬಂಧಪಟ್ಟಂತೆ ಏನೇನು ಅವ್ರಿಗೆ ಅವಶ್ಯಕತೆ ಇದೆ ಸರ್ಕಾರದ ವತಿಯಿಂದ ಆಕ್ಸಿಜನ್ ಇರ್ಬೋದು ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಇರ್ಬೋದು ಬೇರೆ ಏನು ರೆಮಿಡಿಸಿವಿರ್ ಇರ್ಬೋದು ಯಾವುದೇ ಔಷಧಿ ಇರ್ಬೋದು ಸರ್ಕಾರದಿಂದ ನೀವೇನು ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಎಲ್ಲರೂ ಕೂಡ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ ಹೌದು ಪತ್ರ ಚಳವಳಿ ನಾಳೆಯಿಂದ ಈಗಾಗಲೇ ನಾನು ಹೇಳ್ತಾ ಇದ್ದೇನೆ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಹೇಳ್ತಾ ಇದ್ದೀನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಹೇಳ್ತಾ ಇದ್ದೀನಿ 2 ಕೆಜಿ ಬೇಡ 10 ಕೆಜಿ ಬೇಕು ಈ ಕೆಲಸ ನಾವು ಮಾಡ್ತಾ ಇದೀವಲ್ಲ ಇಷ್ಟಕ್ಕೆ ಎಚ್ಚೆತ್ಕೊಳ್ಳಿ ಸರ್ ಕತ್ತಿಕೊಟ್ಟ ಹೇಳಿಕೆಗೆ ಮುಖ್ಯಮಂತ್ರಿ ಕ್ಷಮಾಪಣೆ ಕೋರಿದ್ದಾರೆ ಅಂದ್ರೆ ತಪ್ಪು ಮಾಡಿದ್ದಾರೆ ಅಂತ ಅಂತ ಆಗಿದೆ ಹಾಗಿದ್ರೆ ಸಚಿವರ ವಿರುದ್ಧ ಇರಕಮಲ್ಲ ಬರೀ ಹೇಳಿಕೆಗೆ ಮಾತ್ರ ಸೀಮಿತ ನೋಡಿ ಕ್ಷಮಾಪಣೆ ಕೇಳೋದು ಇಸ್ ನಾಟ್ ದಿ ಸೊಲ್ಯೂಷನ್ ಕ್ಷಮಾಪಣೆಯಿಂದ ಏನು ಆಗುದಿಲ್ಲ ಈ ಸರ್ಕಾರದ ನಡತೆ ಇದರಿಂದ ಅರ್ಥ ಆಗ್ತಾ ಇದೆ ಸೊ ಮುಖ್ಯಮಂತ್ರಿಗಳೇ ಮಾರಲ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು ಮುಖ್ಯಮಂತ್ರಿಗಳೇ ಡಿಸ್ಮಿಸ್ ಮಾಡಬೇಕು ಅವ್ರನ್ನ ಕ್ಷಮಾಪಣೆ ಕೇಳಿದ್ರೆ ಉತ್ತರ ಅಲ್ಲ ಇದು ಕ್ಷಮಾಪಣೆ ಅಲ್ಲ ಜನರ ಜೀವನ ಜೊತೆಲಿ ಜನರ ಬದುಕಿನಲ್ಲಿ ಇಲ್ಲಿ ಚೆಲ್ಲಾಟ ಆಡ್ತಾ ಇದ್ದೀರಿ ಯಾವ ವಿಷಾದನೂ ಅವಶ್ಯಕತೆ ಇಲ್ಲ ಒಬ್ಬ ಮುಖ್ಯ ಮಂತ್ರಿ ನಾನು ಇನ್ನೇನು ಹೇಳಿರಿ ನಾನು ಇರೋದು ಹೇಳ್ತಾ ಇದ್ದೀನಿ ನನ್ನ ಕಾನ್ಶಿಯಸ್ ಒಪ್ತಾ ಇಲ್ಲ ಅಂದ್ರೆ ಮಾತಾಡಿದ್ದಾರೆ ಅಂತ ನೀವು ಹೇಳಿದ್ರಿ ನನಗೆ ಈ ವಿಷಾದ ವ್ಯಕ್ತಪಡಿಸಿದ್ರಿಂದ ಏನು ಪ್ರಯೋಜನ ಇಲ್ಲ ಯು ಶುಡ್ ಸ್ಯಾಕ್ ಹಿಮ್ ಒನ್ ಶುಡ್ ಬಿ ಅಕೌಂಟಬಲ್ ಒನ್ ಶುಡ್ ಬಿ ರೆಸ್ಪಾನ್ಸಿಬಲ್ ಆಮೇಲೆ ನೋಡಿ ಹಾಸ್ಪಿಟ್ಲು 80% ಹಾಸ್ಪಿಟ್ಲ್ಗಳನ್ನೆಲ್ಲ ತೆಗೆದುಕೊಂಡಿದ್ದಾರೆ ಬೆಡ್ಗಳನ್ನು ತೆಗೆದುಕೊಂಡಿದ್ದಾರೆ ಹಾಸ್ಪಿಟ್ಲ್ಗಳಿಗೆ ಏನು ಮೆಡಿಸಿನ್ಗಳನ್ನ ಕೊಡಬೇಕು ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ
ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಗಳಿಗೆ ನನಗೆ ಎಂ ಬಿ ಪಾಟೀಲ್ ಹೇಳಿದ್ದಾರೆ ನಮ್ಮ ಹಾಸ್ಪಿಟಲ್ಗೆ ರೆಮಿಡಿಸಿಯರ್ ಕೊಟ್ಟಿಲ್ಲ ಅಂತೇಳಿ ಅವರೇ ನನ್ನ ಹತ್ರ ಹೇಳಿದ್ರು. ಸೊ ನಾನು ಚೆಕ್ ಮಾಡಿದೆ. ಸೊ ಬರೀ ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಸಂಬಂಧಪಟ್ಟದ್ದು ಮಾತ್ರ ಕೊಡ್ತಾ ಇದ್ದೀನಿ. ಸೊ ಯಾರು ಡ್ರಗ್ ಕಂಟ್ರೋಲ್ ಫೋನ್ ಆಫ್ ಮಾಡ್ಕೊಂಡು ಕೂತಿದ್ದಾರೆ ಕಂಪ್ಲೇಂಟ್ ಫೈಲ್ ಮಾಡಬೇಕು ಅಂತ ಕೆಲವರು ನಮ್ಮ ತೀರ್ಮಾನ ಮಾಡ್ತಾರೆ ಹುಡುಕುಡಿ ಅಂತ ಅಂದ್ಬಿಟ್ಟು. ಉತ್ತರ ಕೊಡೋರು ಒಬ್ಬರೂ ಇಲ್ಲ, ಎಲ್ಲರೂ ಅವ್ರ ಮೇಲೆ ಜವಾಬ್ದಾರಿ ಹಾಕಿದ್ದಾರೆ. ಸೊ ಪ್ರೈವೇಟಲ್ಲಿ ಕೂಡ ಎಲ್ಲೆಲ್ಲಿ ಪೇಷೆಂಟ್ಸ್ ಇದ್ದಾರೆ ಅದನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಆ ಪ್ರೈವೇಟ್ ಅವರು ಕೂಡ ನೀವು ಆಕ್ಸಿಜನ್ ಕೊಡುವಂಥದ್ದು ಮೆಡಿಸಿನ್ಗಳು ಏನೇನಿದೆ ಕೊಡುವಂಥದ್ದು ಎಲ್ಲ ಕೂಡ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡೋಂಥ ಕೆಲಸ ಮಾಡಬೇಕು. ಆಮೇಲೆ ಕೆಲವರು ಎಷ್ಟೋ ಜನ ನಮ್ಮ ಹಾಸ್ಪಿಟಲ್ ಓನರ್ಸ್ ಹತ್ರ ನಾನು ಮಾತಾಡಿದೆ, ಹೋದ ವರ್ಷದ ಬಿಲ್ಲೆ ಇನ್ನ ಕೊಟ್ಟಿಲ್ಲ, ಈ ವರ್ಷದ್ದು ಲೆಕ್ಕಕ್ಕಿಲ್ಲ, ಅವ್ರ ಕೈಲಿ ಹಣ ಕೊಡಕ್ ಆಗ್ತಾ ಇಲ್ಲ, ಅವ್ರ ಮೇಂಟೆನೆನ್ಸ್ ಮಾಡಕ್ ಆಗ್ತಾ ಇಲ್ಲ, ಕೂಡಲೇ ಏನೇನು ಬಿಲ್ಗಳು ಪೆಂಡಿಂಗ್ ಇದೆ ಅವ್ರದ್ದೆಲ್ಲರೂ ಕೂಡ ಅವ್ರಿಗೆ ಕೊಡುವಂತ ಕೆಲಸ ಮಾಡಬೇಕು. ನೀವು ಡಬಲ್ ಮಾಡ್ಕೋಬೇಡಿ, ಸ್ಕ್ಯಾಂಡಲ್ ಮಾಡಕ್ ಹೋಗ್ಬೇಡಿ, ಕಮಿಷನ್ ಕಾಯ್ಕೊಂಡು ಕೂತ್ಕೊಳಕೋಬೇಡಿ. ದಯವಿಟ್ಟು ಮೊದಲು ಅವ್ರಿಗೆಲ್ಲರೂ ಕೂಡ ಬೆಳಗ್ಗೆ ಸಾಯಂಕಾಲ ದುಡಿತಾ ಇರೋರಿಗೆ ಅವ್ರಿಗೆ ಬಿಲ್ ಅನ್ನ ಪಾವತಿ ಮಾಡುವಂತ ಕೆಲಸನ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಕಾಲೇಜಸ್ಗೆ ಯಾರು ಎಲಿಜಿಬಲ್ ಇದ್ದಾರೆ ಅವ್ರೆಲ್ಲರೂ ಕೂಡ ಕೊಡಬೇಕು. ಅವ್ರ ಹಾಸ್ಪಿಟಲ್ಗಳಿಗೆ ಸಂಬಂಧಪಟ್ಟಂತೆ ಏನೇನು ಅವ್ರಿಗೆ ಅವಶ್ಯಕತೆ ಇದೆ ಸರ್ಕಾರದ ವತಿಯಿಂದ ಆಕ್ಸಿಜನ್ ಇರ್ಬೋದು, ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಬೇರೆ ಏನು ರೆಮಿಡಿಸಿವಿರ್ ಇರ್ಬೋದು, ಯಾವುದೇ ಔಷಧಿ ಇರ್ಬೋದು, ಸರ್ಕಾರದಿಂದ ನೀವೇನು ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಎಲ್ಲರೂ ಕೂಡ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಹೌದು, ಪತ್ರ ಚಳವಳಿ ನಾಳೆಯಿಂದ ಈಗಾಗಲೇ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಹೇಳ್ತಾ ಇದ್ದೀನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗೆ ಹೇಳ್ತಾ ಇದ್ದೀನಿ, 2 ಕೆಜಿ ಬೇಡ, 10 ಕೆಜಿ ಬೇಕು. ಈ ಕೆಲಸ ನಾವು ಮಾಡ್ತಾ ಇದೀವಲ್ಲ ಇಷ್ಟಕ್ಕೆ ಎಚ್ಚೆತ್ತುಕೊಳ್ಳಿ ಸರ್. ಸಂಪೂರ್ಣ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.